ನಾನ್ ಮನೆಗೆ ಹೋಗ್ತೀನಿ. ಬೇಡ ಶಾಂತ, ಬಹಳ ದೂರ, ಮಳೆ ಬೇರೆ ಸುರಿತಾ ಇದೆ. ಮಳೆ ಅಂತ ಇಲ್ಲೇ ಇರೋಕ್ಕಾಗತ್ತಾ? ಪರವಾಗಿಲ್ಲ, ನಾ ಹೋಗ್ತೀನಿ. ಶಾಂತ, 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 ಮಳೆಯಲ್ಲಿ ನೆನ್ಬೇಡ, ಮನೆಗೆ ಬಾ. ಬೇಡಿ, ನಾನು ಮನೆಗೆ ಹೋಗ್ತೀನಿ. ಈ ಹಠಮಾರ್ತ ನನ್ಗೆ ಇಷ್ಟ ಆಗಲ್ಲ ನೋಡು. ನೀನ್ ಮಳೆಯಲ್ಲಿ ನೆಂದು ನಾಳೆ ಚಳಿ ಜ್ವರ ಬಂದ್ರೆ ಗತಿ ಏನು? ನಾನ್ ನಿಮ್ಮ ಮನೆಗೆ ಬಂದು ಅಡಿಗೆ ಮಾಡ್ಬೇಕಾಗುತ್ತೆ. ಬಾಬಾ ಬಾ. ಬೇಡ, ಮಳೆಯಲ್ಲಿ ನೆನ್ತೀಯ ಅಂದೆ. ನನ್ನ ಮಾತು ಕೇಳಿದ್ಯಾ? ನೋಡಿ ಎಷ್ಟೊಂದು ನೆಂದೋಗ್ಬಿಟ್ಟೆ. ತಾಳು, ಟವಲ್ ತಗೊಂಬರ್ತೀನಿ, ತಾಳು. ಅಪ್ಪಾಜಿ, ಬನ್ನಿ ಬನ್ನಿ. ಏನಯ್ಯ ಜಗ್ಗು, ಊರ್ ಕಡೆನೂ ಬರ್ಲಿಲ್ಲ, ಯೋಗಕ್ಷೇಮಕ್ಕೂ ಅಂತ ಕಾಗದನೂ ಹಾಕ್ಲಿಲ್ಲ. ನೀನ್ ಹೇಗಿದ್ದೀಯೋ ಏನೋ ಅಂತ ನೋಡ್ಕೊಂಡು ಹೋಗೋಣ ಅಂತ ನಾನೇ ಬಂದೆ. ಯಾಕಯ್ಯ ಹೀಗ್ ಮಾಡ್ದೆ? ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನ್ನೂ ಮುಗ್ದಿಲ್ಲ ಅಪ್ಪಾಜಿ, ಬಹಳ ಬ್ಯುಸಿ ಆಗಿದೆ. ಲೆಟರ್ ಬರೆಯಕ್ ಪುರ್ಸೊತ್ತಾಗ್ಲಿಲ್ಲ. ಸಾರಿ. ಕುತ್ಕೊಳ್ಳಿ. ಶಾಂತ, ಬಂದೆ. ಕಾಫಿ ತಗೊಂಬಾರೆ. ಇವ್ರು ನಮ್ ತಂದೆ. ಮೊದ್ಲು ಇವ್ರ ಕಾಲಿಗೆ ನಮಸ್ಕಾರ ಮಾಡು. ಯಾರ ಇವಳು? ನನ್ನ ಹೆಂಡತಿ. ವ್ಯಾಸ್ಕಲ್, ಮದುವೆ ಮಾಡ್ಬೇಕು ಅಂತ ಹೆಣ್ಣು ನೋಡಿ ನಿರ್ಧಾರ ಮಾಡಿದ್ರೆ ಯಾವಳನ್ನ ಕಟ್ಕೊಂಬಂದು ಹೆಂಡತಿ ಅಂತ ಹೇಳ್ತಾ ಇದೀಯೇನೋ? ಯಾವಳು ಅಲ್ಲಪ್ಪ, ಶಾಂತ. ಮುಚ್ಚ ಬಾಯಿನ. ಜಲ ಸೋಸ್ ನೀರ್ ತರಬೇಕು, ಕುಲ ಸೋಸ್ ಹೆಣ್ ತರಬೇಕು ಅಂತ ಹೇಳ್ತಾರೆ ಹಿರಿಯರು. ನೀನು ಹೋಗಿ ಹಿಂದು ಮುಂದು ಗೊತ್ತಿಲ್ಲವಳನ್ನ ಕರ್ಕೊಂಬಂದು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ಜ್ಞಾನ ಇದೆಯೇನೋ ನಿನ್ಗೆ? ಅಪ್ಪಾಜಿ, ನೀವೇನೇ ಹೇಳಿದ್ರು ನಾನು ಇವಳು ಮಾತ್ರ ಕೈ ಬಿಡಲ್ಲ. ನಾನು ಇವಳನ್ನೇ ಮದುವೆ ಆಗೋದು. ನೀನು ಇವಳನ್ನೇ ಮದುವೆ ಆಗೋದಾದ್ರೆ ನನ್ನ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ನನ್ನ ಆಸ್ತಿಲಿ ಬಿಡುಗ ಸೂಚಿಸೋದಿಲ್ಲ. ನನಗೆ ಆಸ್ತಿ ಅಂತಸ್ತು ಯಾವುದೂ ಬೇಕಾಗಿಲ್ಲ. ಪ್ರಪಂಚ ವಿಶಾಲವಾಗಿದೆ. ಹಾಗಾದ್ರೆ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಕರೆದೋಯ್ತು. ವ್ಯಾಸ್ಕಲ್, ಮದುವೆ ಮಾಡ್ಬೇಕು ಅಂತ ಹೆಣ್ಣು ನೋಡಿ ನಿರ್ಧಾರ ಮಾಡಿದ್ರೆ ಯಾವಳನ್ನ ಕಟ್ಕೊಂಬಂದು ಹೆಂಡತಿ ಅಂತ ಹೇಳ್ತಾ ಇದೀಯೇನೋ? ಮುಚ್ಚ ಬಾಯಿನ. ಜಲ ಸೋಸ್ ನೀರ್ ತರಬೇಕು, ಕುಲ ಸೋಸ್ ಹೆಣ್ ತರಬೇಕು ಅಂತ ಹೇಳ್ತಾರೆ ಹಿರಿಯರು. ನೀನು ಹೋಗಿ ಹಿಂದು ಮುಂದು ಗೊತ್ತಿಲ್ಲದವಳನ್ನ ಕರ್ಕೊಂಬಂದು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ಜ್ಞಾನ ಇದೆಯೇನೋ ನಿನ್ಗೆ? ದೊಡ್ಡವರು ತಾಯಿ ತಂದೆನ ದೇವರು ಅಂತಾರೆ. ನನಗೋಸ್ಕರ ನೀವು ಅವ್ರ ಮನಸ್ಸು ನೋಯಿಸ್ಬೇಡಿ. ನಾನು ಅನಾಥೆ. ಸದಾ ಕಷ್ಟ ಕಾರ್ಪಣ್ಯಗಳನ್ನೇ ಅನುಭವಿಸಿ ನನಗೆ ಅಭ್ಯಾಸವಾಗಿದೆ. ನನ್ನಿಂದ ನೀವು ತೊಂದರೆ ಪಡಬೇಡಿ. ಎಂದೆಂದೂ ನಿಮ್ಮನ್ನು ಮರೆಯಲಾರ್ದ ನಿರ್ಭಾಗ್ಯ ಶಾಂತ. ಅವತ್ತೇ ಕಡೆ ನಾನು ಶಾಂತು ನೋಡಿದ್ದು. ಆಮೇಲೆ 2 ವರ್ಷ ಕಳೆದು ಸಾತಂಗೂ ನನಗೂ ಮದ್ವೆ ಆಯ್ತು. ಆಮೇಲೆ ನಿನಗೆ ಗೊತ್ತೇ ಇದೆಯಲ್ಲ, ಆಹಾ, ಚಿನ್ನದಂಥ 3 ಮಕ್ಕಳು ಮನೆಯಲ್ಲಿ ಓಡಾಡ್ತಿಲ್ವೇ? ಅಂತೂ ನಿನ್ ಜೀವನದಲ್ಲೂ ಒಂದ್ ಲವ್ ಸ್ಟೋರಿ ಇದೆ ಅನ್ಬಹುದು. ಲವ್ ಸ್ಟೋರಿ ಅಲ್ಲ ಕಣ ಗೋಪಿ, ನೋವು
ನೋವು ಕೊಡೋಂಥ ಸ್ಟೋರಿ. ಗೋಪಿ, ಈಗ ಶಾಂತ ಇದೇ ಊರಲ್ಲಿದ್ದಾಳಂತೆ ಕಾಣುತ್ತೆ. ನಾನು ಆಕೆ ನೋಡ್ಬೇಕು. ನಾನು ಮಾಡಿದ ತಪ್ಪಿಗೆ ಅವಳಲ್ಲಿ ಕ್ಷಮಾಪಣೆ ಕೇಳಬೇಕು. ಅದಕ್ಕೇನಂತೆ, ಒಂದ್ ಫೋಟೋ ಇದ್ರೆ ಕೊಡಿ ತಾತ, ಎಲ್ಲಿದ್ರು ಹುಡುಕಿಸ್ತೇನೆ. ನನ್ನ ಹತ್ರ ಫೋಟೋ ಇಲ್ಲ ಗೋಪಿ, ಬರೀ ನೆನಪು ಮಾತ್ರ ಇದೆ. ನೆನಪು ಮಾತ್ರ ಇದೆ.